ಹೂವಾಡ ಗೀತೆಯ ಕಥೆ. ಒಂದು ಸಣ್ಣ ಹಳ್ಳಿಯಲ್ಲಿ ಗೀತೆ ಎಂಬ ಹೆಂಗಸು ವಾಸಿಸುತ್ತಿದ್ದಳು. ಅವಳ ಜೀವನ ಬಡತನದಿಂದ ಕೂಡಿದ್ದರೂ ಮನಸ್ಸು ಹೂವಿನಂತ ಸುಂದರವಾಗಿತ್ತು. ಪ್ರತಿದಿನ ಮುಂಜಾನೆ ಎದ್ದೇ ಕಾಡಿನ ಅಂಚಿನ ತೋಟಗಳಿಂದ ಮಲ್ಲಿಗೆ, ಕನಕಾಂಬರ, ಗುಲಾಬಿ, ಚಂಪಕ ಹೂಗಳನ್ನು ಕಿತ್ತು ಸುಂದರವಾಗಿ ಮಾಲೆ ಮಾಡಿಬಿಟ್ಟು ಬೆಳಗಿನ ಸೂರ್ಯೋದಯದ ಜೊತೆ ಗೀತೆ ಹೂಗಳ ಬುಟ್ಟಿಯನ್ನು ತಲೆಯ ಮೇಲೆ ಹೊತ್ತು ಮಧುರ ಧ್ವನಿಯಲ್ಲಿ ಹಾಡುತ್ತಾ ಊರೊಳಗೆ ಬರುತ್ತಿದ್ದಳು. ಹೂವು ಬೇಕೆ ಹೂವು, ಘಮಘಮ ಮಲ್ಲಿಗೆ ಹೂವು. ಅವಳ ಹಾಡು ಕೇಳುತ್ತಿದ್ದಂತೆ ಮಕ್ಕಳು ಓಡಿಬಂದು ಸುತ್ತುವರಿದು ನಿಂತುಕೊಳ್ಳುತ್ತಿದ್ದರು. ಮನೆಮಂದಿಯರು ಬಾಗಿಲು ತೆರೆದು ಹೂಗ. ಹೀಗೆ ಒಂದು ಊರಲ್ಲೇ ಅಲ್ಲ, ಪಕ್ಕದ ಊರುಗಳಿಗೂ ಹೋಗಿ ಹೂ ಮಾರುತ್ತಿದ್ದಳು. ಹೂ ಮಾರುವಾಗ ಹಾಡುತ್ತಾ, ನಲಿಯುತ್ತಾ ಜನರಿಗೆ ಸಂತೋಷ ಹಂಚುತ್ತಿದ್ದಳು. ಅದಕ್ಕಾಗಿಯೇ ಎಲ್ಲರೂ ಅವಳನ್ನು ಹೂವಾಡಗೀತೆ ಎಂದು ಕರೆಯುತ್ತಿದ್ದರು. ಒಂದು ದಿನ ಅವಳು ಹೊಸ ಊರಿಗೆ ಹೋದಾಗ ಅಲ್ಲಿ ಒಬ್ಬ ವೃದ್ಧೆ ಅವಳ ಬಳಿಗೆ ಬಂದು ಹೇಳಿದ. ಆದರೆ 1 ವರ್ಷ ಬರ ಬಂದು ಹೂಗಳು ಅರಳಲಿಲ್ಲ. ಗೀತೆಗೆ ಹೂ ಮಾರಲು ಆಗದೆ ದುಃಖವಾಯಿತು. ಆಗ ಊರಿನ ಜನರು ಸೇರಿ ಅವಳಿಗಾಗಿ ದೊಡ್ಡ ಹೂತೋಟ ಬೆಳೆಸಿಕೊಟ್ಟರು. ಗೀತೆ ಕಣ್ಣೀರಿಟ್ಟು ಹೇಳಿದಳು, ನಾನು ಹೂ ಮಾರಿದ್ದೆ, ಆದರೆ ನೀವು ನನಗೆ ಪ್ರೀತಿಯನ್ನೇ ಕೊಟ್ಟಿರಿ. ಆ ದಿನದಿಂದ ಗೀತೆಯ ತೋಟ ದೊಡ್ಡದಾಯಿತು. ಅವಳು ಹೂ